ಎಷ್ಟೇ ಕೆಮ್ಮು, ಒಣಕೆಮ್ಮು, ಶೀತ, ಕಫ, ಗಂಟಲು ನೋವಿದ್ರೂ ತಕ್ಷಣ ಕಮ್ಮಿ ಆಗಬೇಕಾ? ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ನನ್ನ ಈ ಸ್ಪೆಷಲ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ ಕೂಡ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬಹುದು. ಥ್ಯಾಂಕ್ಸ್ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ, ಅಮ್ಮೀಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೊಂದು ಉತ್ತಮವಾದ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದ್ರೆ, ಈಗ ಆ್ಯಕ್ಚುಲಿ ಚಳಿ ಸೀಸನ್ನು, ಚಳಿ ತುಂಬ ಇದೆ. ಅದೇ ರೀತಿಯಲ್ಲಿ ಒಂದು ಬೇರೆ ಬೇರೆ ರೀತಿಯ ಕಾಯಿಲೆಗಳು ಚಳಿ ಟೈಮ್ನಲ್ಲಿ ಬರ್ತದೆ. ಅದರಲ್ಲಿ ಇನ್ನೊಂದು ಮುಖ್ಯವಾಗಿ ನಮಗೆ ತುಂಬ ಕಾಡುವಂಥದ್ದು ಈ ಕಫ, ಕೆಮ್ಮು ಮತ್ತು ಶೀತ. ಈ ಕಫ ಕೆಮ್ಮು ಇದೆಯಲ್ಲ, ಅಂದರೆ ಡ್ರೈ ಕಾಫ್ ಅಂತೇಳಿ ಹೇಳ್ತೇವೆ ನಾವು. ಅದೇ ಕಫ ಆಗಿ ಕೂಡ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಇದೆಲ್ಲದಕ್ಕೂ ಒಂದು ಉತ್ತಮವಾದ ಮೆಡಿಸಿನ್ನ ನನಗೆ ಗೊತ್ತಿರೋ ಒಬ್ಬರು ಆಯುರ್ವೇದಿಕ್ ಡಾಕ್ಟರ್ ನನಗೆ ಹೇಳಿರುವಂಥ ಮೆಡಿಸಿನನ್ನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೇನೆ. ಇದು ಮುಖ್ಯವಾಗಿ ನಿಮಗೆ ಒಣಕೆಮ್ಮು ಇರ್ತದೆ, ಅಂದರೆ ಒಣಕೆಮ್ಮು ತುಂಬ ನಮ್ಮನ್ನು ಕಾಡ್ತದೆ ಯಾವಾಗಲೂ. ಅದಕ್ಕೆ ತುಂಬ ಉಪಯುಕ್ತವಾದಂತಹ ಒಂದು ಆಯುರ್ವೇದಿಕ್ ಔಷಧ ಅಂತೇಳಿ ಹೇಳ್ಬೋದು. ನೋಡಿ, ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ಒಂದು 2 ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೇನೆ. 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾನು ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಮೆಣಸಿನಕಾಳಿನ ಪೌಡ್ರ್ ಇದೆಯಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಮೆಣಸಿನಕಾಳನ್ನ ಸ್ವಲ್ಪ ಜಜ್ಜಿ ಕೂಡ, ಅಂದರೆ ಗುದ್ದಿ ಕೂಡ ಹಾಕ್ಕೊಳ್ಬೋದು. ನಂತರ ಸ್ವಲ್ಪ ತುಳಸಿ ಎಲೆಗಳನ್ನ, ಒಂದು 10-15 ತುಳಸಿ ಎಲೆಗಳನ್ನ ಇದಕ್ಕೆ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನೀವು ಒಣಶುಂಠಿ ಇದೆಯಲ್ಲ, ಡ್ರೈ ಶುಂಠಿ, ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ಬೇಕು. ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇದು ಗುದ್ದಿರುವಂತಹ ಒಣಶುಂಠಿ ಇದೆಯಲ್ಲ, ಒಣಶುಂಠಿಯ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ನಾನು ಹಾಕ್ಕೊಳ್ತಾ ಇದ್ದೆ. ಒಂದು ವೇಳೆ ನಿಮ್ಮ ಹತ್ರ ಒಣಶುಂಠಿ ಇಲ್ಲ ಅಂದರೆ ಹಸಿ ಶುಂಠಿ ಕೂಡ ನೀವು ಉಪಯೋಗಿಸ್ಬೋದು. ಇದಕ್ಕೆ ನಾವು ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟ್ ಏನು ಅಂತ ಹೇಳಿದ್ರೆ, ವೀಳ್ಯದೆಲೆ ಇರ್ತದಲ್ಲ, ವೀಳ್ಯದೆಲೆ ನಿಮ್ಗೆ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತದೆ. ಈ ಒಂದು ವೀಳ್ಯದೆಲೆನ ಈ ರೀತಿಯಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಹಾಕ್ಕೊಂಡು ಬಿಡೋಣ. ವೀಳ್ಯದೆಲೆನ ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡು ಹಾಕ್ಕೊಳ್ಳಿ, ತೊಳೆದೇ ಹಾಕ್ಕೋಬೇಡಿ, ಯಾಕಂದ್ರೆ ತುಂಬ ಧೂಳು ಈ ಥರ ಎಲ್ಲ ಇರ್ತದೆ. ಸೊ ತೊಳ್ಕೊಂಡು ನಾನು ಹಾಕ್ಕೊಂಡಿದ್ದೇನೆ. ಇದನ್ನು ಈಗ ಸ್ಟವ್ನಲ್ಲಿಟ್ಟು ನಾವು ಕುದಿಸ್ಕೊಳ್ಬೇಕು, ಅಂದರೆ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನಾನು ಹೆಚ್ಚು ಕಡಿಮೆ 2 ಲೋಟ ನೀರನ್ನ ಹಾಕಿದ್ದೇನೆ. ಇದು ಆಲ್ಮೋಸ್ಟ್ 1 ಲೋಟ ನೀರುವರೆಗೆ, ಅಂದರೆ ಅದನ್ನು ಕುಗ್ಗಿಸ್ಬೇಕು, ಅಂದರೆ ಅಷ್ಟು ಚಂದ ಮಾಡಿ ನಾವು ಇದನ್ನು ಕುದಿಸ್ಬೇಕಾಗುತ್ತೆ. ಹೆಚ್ಚು ಕಡಿಮೆ ಒಂದು 10 ನಿಮಿಷ ನೀವು ಕುದಿಸಿದ್ರೆ ಸಾಕು, ಆ ಲೆವೆಲಿಗೆ ಬರ್ತದೆ ಅದು. ನೋಡಿ, ಮೆಲ್ಲ ಕುದಿಯಲಿಕ್ಕೆ ಪ್ರಾರಂಭ ಆಗ್ತಾ ಇದೆ. ಮಧ್ಯದಲ್ಲಿ ಸ್ವಲ್ಪ ನಾವು ಇದನ್ನು ಈ ರೀತಿಯಲ್ಲಿ ತಿರುಗಿಸ್ಕೊತಾ ಇರಬೇಕು. ಯಾಕಂತ ಹೇಳಿದರೆ, ಇದರಲ್ಲಿರುವ ರಸ ಇದೆಯಲ್ಲ, ತುಳಸಿ ಆಗಲಿ ಅಥವಾ ನಾವು ಶುಂಠಿನ ಉಪಯೋಗಿಸಿದ್ರೆ ಇದರಲ್ಲಿರುವಂಥ ಎಲ್ಲ ಅದರಲ್ಲಿರುವಂಥ ರಸಗಳೆಲ್ಲ ಏನಿದೆ, ವೀಳ್ಯದೆಲೆ ರಸ ಎಲ್ಲ ಕ್ಲೀನಾಗಿ ಬಿಡಬೇಕು. ಅಷ್ಟೊತ್ತು ನಾವು ಕುದಿಸ್ಬೇಕಾಗತ್ತೆ. ನೋಡಿ, ಚೆನ್ನಾಗಿ ಕುದ್ದಿದೆ. ನಂತರ ಈಗ ಹೆಚ್ಚು ಕಡಿಮೆ 2 ಲೋಟ ಇರುವ ನೀರು ಈಗ 1 ಲೋಟದ ಮಟ್ಟಕ್ಕೆ ಇಳಿದಿದೆ. ಈಗ ಇದನ್ನು ನಾವು ಸೋಸ್ಕೊಳ್ಬೋದು. ಈಗ ನಾನು ಇದನ್ನು ಬಂದ್ ಮಾಡಿ ಸೋಸ್ಕೊಳ್ತಾ ಇದ್ದೇನೆ. ಇದನ್ನು ಈಗ ನಾನು ಸೋಸ್ಕೊತಾ ಇದ್ದೇನೆ ಕ್ಲೀನಾಗಿ. ನೋಡಿ, ಹೆಚ್ಚು ಕಡಿಮೆ 1 ಗ್ಲಾಸ್ವರೆಗೆ ಕುಗ್ಸಿದ್ದೇನೆ ಅದನ್ನ. ಇದನ್ನು ನಾವು ಕುಡಿಯುವಾಗ ಸ್ವಲ್ಪ ನಿಮಗೆ ಖಾರ ಅನಿಸ್ಬೋದು, ಅದಕ್ಕಾಗಿದೆಯಲ್ಲ ಸ್ವಲ್ಪ ಬೆಲ್ಲ ಕೂಡ ನಾವು ಹಾಕ್ಕೊಳ್ಬೋದು. ನಾನೊಂದು ಪೀಸ್ ಬೆಲ್ಲನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕಿ ಸ್ವಲ್ಪ ಹೊತ್ತು ನಾವು ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ಇದ್ರ ವಿಶೇಷ ಏನಂತ ಹೇಳಿದ್ರೆ, ಆ್ಯಕ್ಚುಲಿ ಇದೆಲ್ಲ ನಿಮ್ಗೆ ಮೆಣಸಿನಕಾಳು ಗೊತ್ತು. ಮೆಣಸಿನಕಾಳು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ, ಅಂದರೆ ನಿಮ್ಗೆ ಉರಿಯೂತ ಏನಿದ್ರು ಕೂಡ ಅದನ್ನ ಗುಣ ಮಾಡ್ತದೆ. ಹಾಗೆ ವೀಳ್ಯದೆಲೆ, ತುಳಸಿ ಮತ್ತು ಶುಂಠಿ ಇದೆಲ್ಲವುದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡ್ತದೆ. ಅಂದರೆ ನಿಮಗೆ ಕಫ ಅಥವಾ ಕೆಮ್ಮು ಸ್ಟಾರ್ಟ್ ಆದಾಗ ನಾವು ಸ್ಲೋ ಆಗಿ ನಮ್ಮ ಇಮ್ಯುನಿಟಿ ಕೂಡ ಕಮ್ಮಿ ಆಗ್ತದೆ. ಕಮ್ಮಿ ಆಗಿರೋದ್ರಿಂದನೇ ಇದೆಲ್ಲ ಪ್ರಾಬ್ಲಮ್ಸ್ ಬರೋದು. ಸೊ ಏನಾಗುತ್ತೆ ಅಂದರೆ, ನಾವು ಈ ಥರ ಕುಡಿಯೋದ್ರಿಂದ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಇಮ್ಯುನಿಟಿ ಇದೆಯಲ್ಲ, ಇಮ್ಯುನಿಟಿ ಸಿಸ್ಟಮ್ ತುಂಬ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಆವಾಗ ಏನಾಗುತ್ತೆ, ಇದು ಯಾವುದೇ ರೀತಿಯ ಕಾಯಿಲೆಗಳಿದ್ರೂ ಕೂಡ ಗುಣ ಆಗ್ತದೆ. ನೋಡಿ, ಇದನ್ನು ನಾವು ಹೆಚ್ಚು ಕಡಿಮೆ ಒಂದು ಅರ್ಧ ಗ್ಲಾಸ್ ಅಷ್ಟು, ಅಂದರೆ ನಾನೀಗ ಮಾಡಿದ್ದೀನಲ್ಲ, ಇದನ್ನು 2ರಿಂದ 3 ಟೈಮ್ ನೀವು ಕುಡಿಬೋದು. ಇಲ್ಲ ಅಂತ ಹೇಳಿದ್ರೆ 2 ದೊಡ್ಡವರಾದರೆ 2 ಟೈಮ್ ಕೂಡ ಕುಡಿಬೋದು. ಈ ಬೆಲ್ಲ ಏನಿದೆ ಇದನ್ನು ನಾವು ಕರಗಿಸ್ಕೊಳ್ಬೇಕು. ತಣ್ಣಗಾದ ಮೇಲೆ ನಾವು ಅಂದರೆ ಬೆಳಿಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ, ಈ ರೀತಿಯಲ್ಲಿ ಕುಡಿಬೇಕು. ಮಕ್ಕಳಾದರೆ, ಅಂದರೆ ಹೆಚ್ಚು ಕಡಿಮೆ ಒಂದು 5 ವರ್ಷದ ನಂತರದ ಮಕ್ಕಳಿಗೆ ಕೊಡಿ. ಯಾಕಂದರೆ ಅದಕ್ಕಿಂತಲೂ ಚಿಕ್ಕವರಿಗೆ ಕೊಡೋದು ಅಷ್ಟೊಂದು ಅಡ್ವೈಸಬಲ್ ಅಲ್ಲ. ಅದೇ 5 ವರ್ಷಕ್ಕಿಂತಲೂ ನಂತರದ ಮಕ್ಕಳಾದರೆ 1/4 ಲೋಟದಷ್ಟು ನೀವು ಕೊಡ್ಬೋದು, ಅದಕ್ಕಿಂತಲೂ ಜಾಸ್ತಿ ಕೊಡೋದು ಬೇಡ. ಇನ್ನೊಂದು ಏನಂತ ಹೇಳಿದ್ರೆ, ನೀವು ಇದನ್ನು ಕುಡಿಯೋದ್ರಿಂದ ನಿಮ್ಮ ಕಫ ಇದೆಯಲ್ಲ, ಕಫನ ಇದು ಸಂಪೂರ್ಣವಾಗಿ ಕರಗಿಸ್ತದೆ ಮತ್ತು ಫಾಸ್ಟ್ ರಿಲೀಫ್ ಸಿಗುತ್ತೆ ನಿಮಗೆ ಒಂದು ದಿನ ನೀವು ಇದನ್ನು ಕುಡಿಯೋದ್ರಿಂದ ನಿಮಗೆ ಒಂದೇ ದಿನದಲ್ಲಿ ಇದರ ರಿಸಲ್ಟ್ ಗೊತ್ತಾಗ್ತದೆ. ಯಾಕಂದರೆ ಕೆಮ್ಮು ಇದೆಯಲ್ಲ ಸಾಮಾನ್ಯವಾಗಿ
ಸಡನ್ನಾಗಿ ಗುಣ ಆಗಲ್ಲ, ಒಂದು 3-4 ದಿನ ಇರ್ತದೆ. ನೀವು ಎಷ್ಟೇ ಏನೇ ಮೆಡಿಸಿನ್ ತೊಗೊಂಡ್ರು ಕೂಡ ನೈಟ್ ಮಲ್ಕೊಂಡ ತಕ್ಷಣ ಜಾಸ್ತಿ ಆಗಲಿ ಶುರುವಾಗ್ತದೆ. ಅದ್ರ ಬದಲಿಗೆ ನೀವು ಈ ಕಷಾಯ ಕುಡಿಯೋದ್ರಿಂದ ನಿಮಗೆ ಆಲ್ಮೋಸ್ಟ್ 1 ದಿನದಲ್ಲೇ ಅದರ ರಿಸಲ್ಟ್ ಗೊತ್ತಾಗ್ತದೆ. ಸೆಕೆಂಡ್ ಡೇ ಕಂಪ್ಲೀಟಾಗಿ ಗುಣ ಆಗ್ತದೆ. ಬೇಕಾದರೆ ಇದನ್ನು ನಾನು ಟ್ರೈ ಮಾಡಿ ನಿಮ್ಗೆ ಹೇಳ್ತಾ ಇದ್ದೇನೆ. ಮೋರ್ ಓವರ್ ದ್ಯಾಟ್ ನನಗೊಬ್ಬರು ಆಯುರ್ವೇದಿಕ್ ಡಾಕ್ಟರ್ ಇದನ್ನು ಸಜೆಸ್ಟ್ ಮಾಡಿರೋದು, ಅವ್ರ ಹತ್ರ ಮಾತಾಡಿದಾಗ ನಂಗೆ ಅವ್ರು ಹೇಳಿರೋದು. ಹಾಗಾಗಿ ನಾನು ಇದನ್ನು ಬೇರೆಯವ್ರಿಗೂ ಉಪಯೋಗಿ ಆಗಲಿ ಅಂತ ತಿಳ್ಕೊಂಡು ನಾನು ಇದನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.